ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ಸ್ಪಾರ್ಕ್ಗೆ. ದಿಸ್ ಇಸ್ ಭಾರದ್ವಾಜ್ ಆ್ಯಂಡ್ ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಅಶೋಕ್ ಲೈಲ್ಯಾಂಡ್ನ H2 ಐಸ್. ನಾರ್ಮಲಿ ಹೈಡ್ರೋಜನ್ ಫ್ಯೂಯಲ್ ಸೆಲ್ ವೆಹಿಕಲ್ನ ನೀವು ಕೇಳಿರ್ತೀರ. ನಾನು ಆಗಲೇ ಒಂದು ವೀಡಿಯೋ ಮಾಡಿದ್ದೀನಿ ಒಂದು ಹೈಡ್ರೋಜನ್ ಫ್ಯೂಯಲ್ ಸೆಲ್ ಟ್ರಕ್ ಮೇಲೆ. ಬಟ್ ಇದೇನು ನೋಡ್ತಾ ಇದ್ದೀರಾ, ಇದು ಹೈಡ್ರೋಜನ್ IC ಇಂಜಿನ್ ಟ್ರಕ್. ಸೊ ಟ್ರಕ್ ಯಾವಾಗ ಅವಲಿಂದನೂ ಟ್ರಕ್ ಅಂತ ಇದ್ದೀನಿ. ಸೊ ಟ್ರಕ್, ಸೊ ಹೈಡ್ರೋಜನ್ IC ಇಂಜಿನ್ ಟ್ರಕ್. ಸೊ ಬೇಸಿಕ್ಲಿ ಏನು ಅಂತಂದರೆ, ಇದು ಯಾವುದೇ ಥರದ ಬ್ಯಾಟ್ರಿ ಇರಲ್ಲ, ಇಲ್ಲಿ ರೆಗ್ಯುಲರ್ ಇಂಜಿನ್ ಇರುತ್ತೆ. ಇನ್ಸ್ಟೆಡ್ ಆಫ್ ಪೆಟ್ರೋಲ್ ನಿಮಗೆ ಅದರಲ್ಲಿ ಹೈಡ್ರೋಜನ್ನ ಮಿಕ್ಸ್ ಮಾಡ್ತಾರೆ. ದೇರ್ ಆರ್ ಡಿಫ್ರೆಂಟ್ ಕೆಮಿಕಲ್ಸ್. ಸೊ ಹೈಡ್ರೋಜನ್ ಡಸ್ ನಾಟ್ ರಿಯಾಕ್ಟ್ ವಿತ್ ಏರ್. ಯು ವಿಲ್ ಹ್ಯಾವ್ ಟು ಪಂಪ್ ಇನ್ ಸಮ್ ನೈಟ್ರೋಜನ್ ಆ್ಯಸ್ ವೆಲ್ ಆ್ಯಂಡ್ ದಟ್ ವಿಲ್ ಬಿ ದ ಬೈ ಪ್ರಾಡಕ್ಟ್ ಆಫ್ ಇಟ್. ಸೊ ಇದು ಹೈಡ್ರೋಜನ್ನ ಒಂದು IC ಇಂಜಿನ್ ಇಲ್ಲಿ ಡಿಸ್ಪ್ಲೇ ಮಾಡಿರೋದು. ಸೊ ರೆಗ್ಯುಲರ್ IC ಇಂಜಿನ್ ಯಾವುದೇ ಥರ ಚೇಂಜ್ ಇಲ್ಲ. ಹೊರಗಡೆ ಪಿಸ್ಟನ್ಸ್ ಇರುತ್ತೆ, ಒಳಗಡೆ ನಿಮಗೆ ವ್ಯಾಲ್ವ್ಸ್ ಇರುತ್ತೆ, ಅದೆಲ್ಲವೂ ನಿಮಗೆ ಇದರಲ್ಲಿರುತ್ತೆ. ಸೊ ಅದ್ರ ಜೊತೆಗೆ ನೀವು ಒಂದು ನೋಡಿರ್ತೀರ ಪುಲೀಸ್ ಎಲ್ಲನೂ ಸಿಮಿಲರ್, ಕ್ಲಚ್ ಎಲ್ಲನೂ ನಿಮಗೆ ಇರುತ್ತೆ ರೆಗ್ಯುಲರ್ IC ಇಂಜಿನ್ ಥರ. ಬಟ್ ಇನ್ಸ್ಟೆಡ್ ಆಫ್ ಪೆಟ್ರೋಲ್ ಇಟ್ ವಿಲ್ ಬಿ ಪಂಪ್ಡ್ ವಿತ್ ಹೈಡ್ರೋಜನ್. ಸೊ AVTR ಅನ್ನೋ ಒಂದು ಬ್ಯಾಡ್ಜಿಂಗ್ ನೋಡ್ಬೋದು. ಆ್ಯಂಡ್ ಈ ಒಂದು ಟ್ರಕ್ ಏನಿದೆ, ಇದು AVTR ಪ್ಲ್ಯಾಟ್ಫಾರ್ಮ್ನಿಂದಾನೇ ಬೇಸ್ ಆಗಿರೋದ್ರಿಂದ ನಿಮಗೆ ಸಿಮಿಲರ್ AVTR ಸ್ಟೈಲಿಂಗ್ ಕೂಡ ನೋಡೋಕ್ಕೆ ಸಿಗುತ್ತೆ. ಸೊ ಮೇಲ್ಗಡೆ ಒಂದು ಮಿರರ್ ಕೂಡ ಇದೆ ಫಾರ್ ದ ಡ್ರೈವರ್ ಟು ಆ್ಯಕ್ಯುರೇಟ್ಲಿ ಪಾರ್ಕ್ ದ ಟ್ರಕ್. ಆ್ಯಂಡ್ ಅಲ್ಲಿ ಏನು ನೋಡ್ತಾ ಇದ್ದೀರಾ, ಒಂದು ಅಡ್ಯಾಸ್ ಸಿಸ್ಟಮ್. ಸೊ ಇದಕ್ಕೆ ಒಂದು ADA ಸಿಸ್ಟಮ್ ಕೂಡ ಸಿಗುತ್ತೆ, ಅಸಿಸ್ಟೆಡ್ ಡ್ರೈವರ್ ಅಸಿಸ್ಟೆಂಟ್ ಸಿಸ್ಟಮ್ಸ್ ಲೆವೆಲ್ 2. ಆ್ಯಂಡ್ ಅದ್ರ ಜೊತೆಗೆ ನಿಮಗೆ ಈ ಒಂದು ಹೈಡ್ರೋಜನ್ ಬೇಸ್ಡ್ ಒಂದು ಟೆಕ್ನಾಲಜಿನೂ ಸಿಗುತ್ತೆ, ಹೈಡ್ರೋಜನ್ IC ಇಂಜಿನ್. ಆ್ಯಂಡ್ ಇಲ್ಲೇ ನೋಡ್ತಾ ಇದ್ದೀರಾ 41. ಸೊ 41 ಇಸ್ ನಥಿಂಗ್ ಬಟ್ ದ ಗ್ರಾಸ್ ವೆಹಿಕಲ್ ವೆಯ್ಟ್. ಸೊ 41 ಟನ್ ಗ್ರಾಸ್ ವೆಹಿಕಲ್ ವೆಯ್ಟ್ ಇರೋ ಒಂದು ಟ್ರಕ್ ಇದು. ಸೊ ಸೈಡ್ ಪ್ರೊಫೈಲಿಂದ ನೋಡ್ತಾ ಇದ್ದೀರಲ್ಲ, ಆ್ಯಕ್ಚುಲಿ ಸೈಡ್ ಪ್ರೊಫೈಲಿಂದ ನಿಮಗೆ ತೋರಿಸ್ತೀನಿ ಎಷ್ಟು ಉದ್ದ ಇದೆ ಈ ಟ್ರಕ್ ಅಂತ. ಸ್ಯಾಡ್ಲಿ ಕ್ಯಾಬಿನ್ ತೋರ್ಸೋಕ್ಕಾಗಲ್ಲ ಬಿಕಾಸ್ ಕ್ಯಾಬಿನ್ ಇಸ್ ಕ್ಲೋಸ್ ಶಟ್. ಬಟ್ ಸೈಡ್ ಪ್ರೊಫೈಲಿಂದ ನೋಡ್ತಾ ಇದ್ದೀರಾ, ನಾನು ಹೋಗಿ ಮಿಡ್ಲಲ್ಲಿ ನಿಂತ್ಕೊತೀನಿ. ಅಲ್ಲಿಂದ 3 ಆ್ಯಕ್ಸಲ್ ನೋಡ್ತಿದ್ದೀರಾ, 3 ಆ್ಯಕ್ಸಲ್ ಸಿಗುತ್ತೆ ಇದಕ್ಕೆ. ಆ್ಯಂಡ್ ಇಲ್ಲಿ ತನಕ ಇದೆ, ಸಿಕ್ಕಾಪಟ್ಟೆ ಉದ್ದ ಇದೆ. ಓವರ್ 11.9 ಮೀಟರ್ಸ್ ಆಫ್ ಲೆಂತ್ ಈ ಒಂದು ಟ್ರಕ್ಗೆ ನಿಮಗೆ ನೋಡೋಕ್ಕೆ ಸಿಗುತ್ತೆ. 6.6 ಮೀಟರ್ಸ್ ಈಸ್ ದ ವೀಲ್ ಬೇಸ್. ಸೊ ಅದ್ರ ಜೊತೆಗೆ ಇವಾಗ ಬೇರೆ ಇಂಜಿನ್ ಸ್ಪೆಸಿಫಿಕೇಷನ್ಸ್ ಕೂಡ ನಾವು ಕೊಡೋಣ. ಇದು ನಿಮಗೆ ಒಂದು 6 ಸಿಲಿಂಡರ್ ಹೈಡ್ರೋಜನ್ ಇಂಜಿನ್ ಬರುತ್ತೆ. ಪವರ್ ಫಿಗರ್ಸ್ ಬಗ್ಗೆ ಮಾತಾಡಬೇಕು ಅಂದರೆ 186 ಕಿಲೋವಾಟ್ ಆಫ್ ಪವರ್ ಆ್ಯಟ್ 2400 RPM. ಮತ್ತು ಮ್ಯಾಕ್ಸ್ ಟಾರ್ಕ್ ಏನಿದೆ ಅದು 900 ನ್ಯೂಟನ್ ಮೀಟರ್ಸ್ ಆಫ್ ಟಾರ್ಕ್ ಆ್ಯಟ್ 1200 RPM ನಿಮಗೆ ಸಿಗುತ್ತೆ. ಆಲ್ಸೋ ಇದ್ರ ಜೊತೆಗೆ 6 ಸ್ಪೀಡ್ ಗೇರ್ ಬಾಕ್ಸ್ ನಿಮಗೆ ಇಲ್ಲಿ ನೋಡೋಕ್ಕೆ ಸಿಗುತ್ತೆ. ಆ್ಯಂಡ್ ಫೈನಲಿ ನಿಮಗೆ ಒಂದು ನ್ಯೂಮ್ಯಾಟಿಕ್ ಬ್ರೇಕ್ಸ್ ವಿತ್ ABS ಕೂಡ ಇಲ್ಲಿ ನೋಡ್ಬೋದು. ಅಗೇನ್ 22.5 ಇಂಚ್ ಟಯರ್ಸ್. ಅದರ ನಾನು ನಿಮಗಾಗಲೇ ಹೇಳಿದ್ದೆ ಅನ್ಸುತ್ತೆ, ಹೇಳಿಲ್ಲ ಅಂದರೆ ಎನಿವೆ ಒಂದು 80 km/h ಟಾಪ್ ಸ್ಪೀಡ್ ನಿಮಗೆ ಇದರಲ್ಲಿ ನೋಡೋಕ್ಕೆ ಸಿಗುತ್ತೆ. ಆಲ್ಸೋ ಇದರಲ್ಲಿ 3 ಹೈಡ್ರೋಜನ್ ಫ್ಯೂಯಲ್ ಟ್ಯಾಂಕ್ಸ್ಗಳಿದೆ, 350 ಲೀಟರ್ ವರ್ತ್. ಸೊ ಅರೌಂಡ್ 1100 ಲೀಟರ್ಸ್ ಆಫ್ ಹೈಡ್ರೋಜನ್ ನೀವು ಒನ್ ಟೈಮ್ ಫಿಲ್ಲಲ್ಲಿ ಆಗುತ್ತೆ. ಬಟ್ ಅದು ಸಪ್ರೇಟ್ ಮಾಡಿದರೆ 350 ಲೀಟರ್ಸ್ಗೆ ನಿಮಗೆ ಇದೊಂದು ನೋಡೋಕ್ಕೆ ಸಿಗುತ್ತೆ. ಸೊ ಲೆಟ್ ಮೀ ಸಿ, ಅಕಸ್ಮಾತ್ ಏನಾದ್ರು ಓಪನ್ ಮಾಡ್ತು ಅಂತಂದರೆ ಅವರು ನೋಡೋಕ್ಕೆ ಬಿಡ್ತಾರಾ ಅಂತ. ಬಟ್ ನೀವೇ ಅದು ಒಂದು ಟ್ರಕ್. ಆ್ಯಂಡ್ ಲೆಟ್ ಮೀ ಸಿ ಇಲ್ಲಿ ಒಂದು ನೋಡೋಕ್ಕೆ ಸಿಗುತ್ತಾ ಅಂತ. ಸೊ ಅಲ್ಲಿ ನೀವು ನೋಡ್ತಾ ಇದ್ರಲ್ಲ, ಅದು ಡ್ರೈವರ್ ಕ್ಯಾಬಿನ್. ಸೊ ಒಂದು ಸಸ್ಪೆನ್ಷನ್ ಮೇಲೂ ಇದೆ ಆ ಒಂದು ಸೀಟ್ನ. ಸೊ ಡೆಫಿನೆಟ್ಲಿ ಸಖತ್ತಾಗಿದೆ ನೋಡೋದಕ್ಕೆ. ಹತ್ತಿದ್ರು ಅವರು ಹಂಗೆ ಹತ್ತಕ್ಕಾಗೋದು ಇದರಲ್ಲಿ. ಆ್ಯಂಡ್ ಇದು ಒಂದು ಡೇ ಕ್ಯಾಬಿನ್ ಅಂದ್ಕೊತೀನಿ. ಸೊ ಇದು ನಿಮ್ಮ ಕ್ಯಾಬಿನ್. ಆ್ಯಂಡ್ ಅಲ್ಲಿ ನಿಮಗೆ ಆ್ಯಕ್ಚುಲಿ ಭಾಳಷ್ಟು ಡಿಸ್ಪ್ಲೇಗಳು ಕೂಡ ನೋಡೋಕ್ಕೆ ಸಿಗ್ತಾಯಿದೆ ಫಾರ್ ದ ಡ್ರೈವರ್, ಎಲ್ಲ ಬೇರೆ ಕಂಟ್ರೋಲ್ ಮಾಡೋದಕ್ಕೆ. ಆ್ಯಂಡ್ ರೇರ್ ವ್ಯೂ ಕ್ಯಾಮ್ರಾ ಕೂಡ ಇದರಲ್ಲಿ ಸಿಗುತ್ತೆ, ಅಲಾಂಗ್ ವಿತ್ ದ ಅಡ್ಯಾಸ್. ಅದು ಕೂಡ ನಿಮಗೆ ಟೆಸ್ಟ್ ಮಾಡಬೇಕಾಗುತ್ತೆ. ಸೊ ದಿಸ್ ಈಸ್ ದ ಅಶೋಕ್ ಲೈಲ್ಯಾಂಡ್ AVTR H2 IC ಇಂಜಿನ್ ಟ್ರಕ್. ಸೊ ಈ ಒಂದು ಟ್ರಕ್ ನೋಡಿ ಏನು ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಕನ್ನಡ ಡ್ರೈವ್ಸ್ಪಾರ್ಕ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಸಿ ಯು ಇನ್ ದ ನೆಕ್ಸ್ಟ್ ಒನ್.